ಸಂತೋಷ್ ಜಿಯವರು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಆತ್ಮೀಯರು, ಹಿತೈಷಿಗಳು, ಒಂದು ರೀತಿ ಎಲ್ಲರ ಹತ್ರ ಸ್ನೇಹವರ್ಗದಿಂದ, ಪ್ರೀತಿ ವಿಶ್ವಾಸದಿಂದ ಒಬ್ಬ ರಾಜ್ಯಾಧ್ಯಕ್ಷರಾದರೂ ಕೂಡ ಸಾಮಾನ್ಯ ಜನರ ಜೊತೆ ಸಾಮಾನ್ಯ ಕಾರ್ಯಕರ್ತರ ರೀತಿ ಇರುವಂತಹ ವ್ಯಕ್ತಿತ್ವವುಳ್ಳ ವಿಶಾಲ ಮನೋಹೃದಯವಂತಹ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸಂತೋಷ್ ಜಿ ಅವರ ಘನ ಅಧ್ಯಕ್ಷತೆಯಲ್ಲಿ ನನ್ನದು ಮೊದಲನೇ ಕಾರ್ಯಕ್ರಮ. ನನ್ನ ಹೆಸರು ನಾಗರಾಜ್ ಅಂತೇಳಿ, ಹಿಂದೆ ಕೂಡ ಅವ್ರ ಜೊತೆ ಬಹಳ ಸಂಬಂಧ ಬಹಳ ದಿನಗಳಿತ್ತು. ಅವರ ಅಧ್ಯಕ್ಷತೆಯಲ್ಲಿ ಒಂದು ಪುಟ್ಟ ಸಂಜೆಯಲ್ಲಿ ಈ ಕಾರ್ಯಕ್ರಮ ನಮ್ಮ ಪ್ರಮುಖ ಪದಾಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅದು ಒಂದು ಹುಟ್ಟುಹಬ್ಬದ ಸಂಭ್ರಮ. ವಿಶೇಷವಾಗಿ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ಕಾರ್ಯಾಧ್ಯಕ್ಷರಾದ ಜೈ ಜವಾನ್ ಜೈ ಕಿಸಾನ್ ಪಾರ್ಟಿಯ ಮತ್ತೊಬ್ಬ ರೂವಾರಿಗಳು ಆದಂತಹ ನನ್ನ ಆತ್ಮೀಯ ಮಿತ್ರರಾದಂತಹ ಸಿದ್ದಪ್ಪನವರು ಇವತ್ತು 49ನೇ ಹುಟ್ಟುಹಬ್ಬದ ಸಂಭ್ರಮ. ಈ ಸಂಭ್ರಮ ಮುಂದೆ ನಮ್ಮ ಅಧಿಕಾರ ಮತ್ತು ನಮ್ಮೆಲ್ಲರ ಯಶಸ್ಸು, ಪಕ್ಷದ ಯಶಸ್ಸು, ಜನರ ಯಶಸ್ಸು, ಜನರ ಸಂಕಷ್ಟಗಳ ಪರಿಹಾರದ ಯಶಸ್ಸು, ಹೀಗೆ ಯಶಸ್ಸು ನಮ್ಮ ಮೆಟ್ಟಲುಗಳನ್ನು ಒಂದೊಂದ ಕಟ್ಟಣ. ಇವತ್ತು ಇದು ಮೊದಲನೇ ಮೆಟ್ಟಲು, ಮೊದಲನೇ ಹಂತ ಅಂತೇಳಿ ಸಿದ್ದಪ್ಪ ಅವರ ಹುಟ್ಟುಹಬ್ಬ ನಮಗೆ ಮೊದಲು ಮೆಟ್ಟಲಾಗಲಿ ಅಂತ ನಾನು ಹಾರೈಸ್ತೀನಿ. ನಮ್ಮೆಲ್ಲರ ರಾಷ್ಟ್ರ ಕಂಡಂತ ಅಪರೂಪದ ರಾಜಕಾರಣಿಗಳು, ಇವತ್ತೂ ನೆನೆಯುವಂತಹ ಸನ್ಮಾನ್ಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗುವುದು, ಮಾಜಿ ಪ್ರಧಾನಮಂತ್ರಿಗಳು ಮತ್ತು ಮಾಜಿ ಮುಖ್ಯಮಂತ್ರಿಗಳಂತಹ ನಮ್ಮೆಲ್ಲರ ನೆಚ್ಚಿನ ರಾಜ್ಯ ಕಂಡ ಅಪರೂಪದ ರಾಜಕಾರಣಿಗಳಾದಂತಹ ರಾಮಕೃಷ್ಣ ಹೆಗಡೆ ಆಗ್ಬೋದು, ಹೀಗೆ 10 ಹಲವು ನಾಯಕರನ್ನ ಆದರ್ಶವಾಗಿ ಇಟ್ಕೊಳ್ಳುವಂತಹ ನಮ್ಮ ಜೈ ಜವಾನ್ ಜೈ ಕಿಸಾನ್ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಬಲಜಿತ್ ಸಿಂಗ್ ಮತ್ತು ರಾಷ್ಟ್ರೀಯ ದಕ್ಷಿಣ ಭಾಗದ ಕಬೀರ್ ಅವರು ನಮ್ಮ 7 ರಾಜ್ಯಗಳನ್ನ ಪ್ರತಿನಿಧಿಸುವಂತ ಇದ್ದಾರೆ ಮಾತಾಡಿದವ್ರ ಜೊತೆ. ಹಾಗಾಗಿ ಹಿಂದಿನ ಕೂಡ ಅವ್ರ ಪರಿಚಯ ಆಗಿತ್ತು ಮತ್ತು ನಮ್ಮ ಇನ್ನೂ ಅನೇಕ ಮಿತ್ರರುಗಳ ಪರಿಚಯ ಇದೆ. ಅವ್ರ ಹೆಸರು ಮರೀತಾ ಇದ್ದೀನಿ. ಅಬ್ಸರ್ವ್ ಮಾಡಿದೆ, ಹೆಲಿಕಾಪ್ಟರ್ ಹತ್ಕೊಂಡು ಒಂದು ಚುನಾವಣೆಯಲ್ಲಿ ಒಂದು ಕ್ಷೇತ್ರ ಖಾಲಿ ಆಯಿತು. 2008ರಲ್ಲಿ ಧ್ರುವನಾರಾಯಣ ಅವರು ಜಾಗ ಖಾಲಿ ಮಾಡಿದ್ರು. ಅಂದರೆ MLA ಹೋದ್ರು, MP ಆಗಿದ್ದರು, MLA ಕೊಟ್ಟರು, MLA ಹೋದ್ರೆ MP ಕೊಟ್ಟರು. ಆಗ ಆ ಕ್ಷೇತ್ರ ಖಾಲಿ ಆಯಿತು. ಅಲ್ಲಿ ಒಂದು ಉಪಚುನಾವಣೆ BJP ಸರ್ಕಾರ. ಯಡಿಯೂರಪ್ಪನವರು ತಕ್ಷಣ ಒಂದು ವಾರ ಅಂತಾರೆ ಹೆಲಿಕಾಪ್ಟರ್ ಹತ್ಕೊಂಡು ಕೊಳ್ಳೆಗಂದ್ರೆ ಅವ್ರು ಮಾಜಿ ಶಾಸಕರನ್ನ ಮಾಡೋರು, ಯಾರನ್ನೂ ಕೇಳಲಿಲ್ಲ. ಹಿಡಿದುಬಿಟ್ಟ ತಕ್ಷಣ ಕಾರ್ಯದರ್ಶಿಗಳಿಗೆ ಹೋಗಿ ಅವ್ರ ಮನೆಗೆ ಹೋಗಿ ಅವ್ರನ್ನ ಆಹ್ವಾನ ಮಾಡಿ ಮಾತಾಡಿ, ಮತ್ತೆ ನಮ್ಮ ಪಾರ್ಟಿ ಸೇರಬೇಕು, ನಮ್ಮ ಕರೆ ಮಾಡಬೇಕು, ಕರ್ಕೊಂಡ್ಬಂದು ಎಡ್ಕೊಂಡು ನಿಲ್ಲಿಸಿ, ಸರ್ಕಾರ ಇತ್ತು, ಪವರ್ ಇತ್ತು, ದುಡ್ಡಿತ್ತು, ಗೆಲ್ಸ್ಬಿಟ್ಟು